ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ಮುಂಚೆ ಮಾಡಿರೋ ವೀಡಿಯೋಗಳಲ್ಲಿ ಯಾವುದೂ ಕೂಡ ಒಂದು ಮೈಕನ್ನು ಯೂಸ್ ಮಾಡ್ಕೊಳ್ಳದೆ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಒಂದು ವ್ಯೂಸ್ಗಳು ಬರ್ತಿರಲಿಲ್ಲ. ನೀವು ಇದೇ ರೀತಿ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ವೀಡಿಯೋಸ್ಗಳಿಗೆ ಲೈಕ್ಸ್ ಕಮೆಂಟ್ಸ್ ಏನೂ ಬರೋದಿಲ್ಲ. ಯಾಕೆ ಅಂದರೆ ನೀವು ಮೈಕ್ಸ್ನ ಬಳಸೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ಬೋಯಾ M1 ಅನ್ನುವಂಥ ಮೈಕನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮೈಕು ಈಗ ಆಲ್ರೆಡಿ ನಾನು ವೀಡಿಯೋದಲ್ಲಿ ನಾನೇನು ಮಾತಾಡ್ತಾ ಇದ್ದೀನಿ ಅದು ನಿಮಗೆ ನೀವು ಕೇಳಿಸ್ಕೊತಾ ಇರೋವಂಥ ವೀಡಿಯೋ. ಈ ಒಂದು ಮೈಕ್ನ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೀನಿ. 609 ರೂಪಾಯಿನೋ ಏನೋ ಇತ್ತು ನಾನು ಪರ್ಚೇಸ್ ಮಾಡಿದಾಗ. ಆಲ್ಮೋಸ್ಟ್ 2 ಮಂತ್ಸ್ ಆಯಿತು. ವೀಡಿಯೋಗಳನ್ನ ನಾನು ಸ್ಟಾರ್ಟ್ ಮಾಡಿಲ್ಲ. ಸೊ ಇನ್ನು ಮುಂದೆ ಆದರೂ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದು ಇದ್ರ ಪ್ರೈಸು ಫ್ಲಿಪ್ಕಾರ್ಟಲ್ಲಿ 870 ರೂಪಾಯಿ ಆ ರೇಂಜಿಗಾಗಿದೆ. ಸೊ ನೀವು ಪರ್ಚೇಸ್ ಮಾಡ್ಬೋದು. ಫ್ಲಿಪ್ಕಾರ್ಟ್ ಆರ್ ಅಮೆಝಾನಲ್ಲಾದರೂ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇವಾಗ ನೀವು ಆಲ್ರೆಡಿ ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ವಾಯ್ಸ್ ಬರ್ತಾ ಇರೋದೇ ಆ ಬೋಯಾ M1 ಮೈಕಲ್ಲಿ. ಸೊ ಇವಾಗ ನೋಡಿ, ಆ ಮೈಕನ್ನ ತೆಗೆದುಬಿಟ್ಟು ನಾನು ಒಂದು ಯಾವ ರೀತಿ ಕೇಳಿಸುತ್ತೆ ನಾನು ಮಾತಾಡೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇವಾಗ ಮೈಕ್ ತೆಗ್ದಿದ್ದೀವಿ. ಸೊ ನನ್ನ ವಾಯ್ಸ್ ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಏನೂ ಕೇಳಿಸೋದಿಲ್ಲ. ಸೊ ಕೇಳಿಸಿಲ್ಲ ಅಂತಂದರೆ ಕ್ವಾಲಿಟಿ ಇರೋದಿಲ್ಲ. ಕ್ವಾಲಿಟಿ ಇಲ್ಲ ಅಂತಂದರೆ ವೀಡಿಯೋ ಯಾರೂ ನೋಡೋದಿಲ್ಲ. ಸೊ ಮತ್ತೆ ನಾನು ಇವಾಗ ಮೈಕ್ನ ಪ್ಲಗಿನ್ ಮಾಡ್ಕೊಂಡಿದ್ದೀನಿ. ಈ ಒಂದು ಬೋಯಾ M1 ಮೈಕಲ್ಲಿ ಏನೇನು ಬರುತ್ತೆ ಅಂತಂದರೆ ನಿಮಗೆ, ಸೊ ಒಂದು ಪೌಚು ಕೂಡ ತುಂಬ ಚೆನ್ನಾಗಿದೆ, ಡೀಸೆಂಟಾಗಿದೆ ಬೋಯಾ M1 ಅವ್ರ ಕಡೆಯಿಂದ. ಸೊ ಅದರಲ್ಲಿ ಒಂದು ಕ್ಯಾಮ್ರಾ ಬಳಸ್ತಿದ್ರೆ ನೀವು ಕ್ಯಾಮ್ರಾಗೆ ಒಂದು ಇಂಜೆಕ್ಟ್ರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಸೊ ಅದ್ರ ಜೊತೆಗೆ ಒಂದು ಲ್ಯಾವೆಂಡರ್ ಕೊಟ್ಟಿದ್ದಾರೆ, ಸ್ಮಾಲ್ ಲ್ಯಾವೆಂಡರ್. ಇದು ನಾನು ಪ್ಲಗಿನ್ ಮಾಡಿಲ್ಲ. ಸೊ ನೋಡ್ತಾ ಇರ್ಬೋದು. ಮತ್ತು ಒಂದು ಕ್ಲ್ಯಾಂಪ್ ಕೊಟ್ಟಿದ್ದಾರೆ ಏನು ಇದಕ್ಕೆ ಬಳಸ್ಕೊಳ್ಳೋದಕ್ಕೆ. ಮತ್ತು ನೀವೇನಾದರೂ ವೆಹಿಕಲಲ್ಲಿ 2 ವೀಲರು ಆ ಥರ ಏನಾದರೂ ಬಳಸಿದಾಗ ನೀವು ಲಾಕ್ಸ್ ಮಾಡೋದಕ್ಕೆ ಅದರಲ್ಲೂ ನೀವು ಯೂಸ್ ಮಾಡ್ಬೋದು. ಅದಕ್ಕೊಂದು ಇದು ಕೊಟ್ಟಿದ್ದಾರೆ, ಕ್ಲ್ಯಾಂಪು. ಇಲ್ಲಿ ನೋಡಿ, ಈ ಥರ ಇದೆ ಈ ಕ್ಲ್ಯಾಂಪು. ಸೊ ನೀವು ಪಾಕೆಟಲ್ಲೂ ಕೂಡ ಕ್ಯಾರಿ ಮಾಡ್ಬೋದು ಆರಾಮಾಗಿ, ಎಲ್ಲೇ ಹೋಗಬೇಕು ಅಂದ್ರೂ. ಈ ಒಂದು ಮೈಕ್ದು ಇದರಲ್ಲಿ ಏನು ಒಂದು ಇದಿದೆ, ಇದರಲ್ಲಿ ಒಂದು ಶೆಲ್ ಇದೆ. ಸೊ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ಒಂದು ಶೆಲ್ ಇರುತ್ತೆ, ಆ ಶೆಲ್ ಹಾಕಬೇಕು ಯಾವಾಗ ನಿಮಗೆ ವಾಯ್ಸ್ ಡೌನ್ ಆಗುತ್ತೆ ಆ ಥರ ಟೈಮಲ್ಲಿ. ಸೊ ತುಂಬ ರೇರಾಗಿ ಒಂದು ಮಿನಿಮಮ್ 6 ಮಂತ್ಸ್ ಮೇಲೆ ಬರುತ್ತೆ. ಈ ಒಂದು ಮೈಕ್ ಬಡ್ಜೆಟ್ ಅಂತ ಬಂದಾಗ 870 ರೂಪಾಯಿ 900 ರೂಪಾಯಿ ಒಳಗಡೆ ಆಸ್ಪಾಸಲ್ಲಿದೆ. ಸೊ ಅದೇನಂತ ಜಾಸ್ತಿ ಏನು ಅಂತ ಅನಿಸಲ್ಲ. ಯಾಕೆ ಅಂತಂದರೆ ನೀವು ವೈರ್ಲೆಸ್ ಮೈಕ್ಗೆ ಹೋದ ಅಂತಂದರೆ 5000 6000 ಆಗುತ್ತೆ. ಸೊ ಈಗ ನಾವು ಈ ಒಂದು ಮೈಕನ್ನ ಬಳಸ್ಕೊಂಡು ನಾವು ವೀಡಿಯೋಸ್ನ ಮಾಡಿ ಜನಗಳಿಗೆ ಇಷ್ಟ ಆಗಿ ನಮ್ಮ ವೀಡಿಯೋಸ್ಗಳು ವ್ಯೂಸ್ ಆಯಿತು ಅಂತಂದರೆ ಅದಾದಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಸೊ ಮುಂದೆ ವೈರ್ಲೆಸ್ ಮೈಕ್ನ ಬಳಸಿ ವೀಡಿಯೋಗಳನ್ನ ಮಾಡ್ಬೋದು. ಈಗ ಈ ಬಜೆಟಲ್ಲಿ ಈ ಒಂದು ಮೈಕಲ್ಲಿ ನಮಗೆ ಏನು ಬೋಯಾ M1 ಮೈಕಲ್ಲಿ ಲ್ಯಾವೆಲರ್ ಬರುತ್ತೆ, ಮೈಕ್ರೋಫೋನ್ ಬರುತ್ತೆ, ಮೈಕ್ರೋ ಕ್ರಿವೇಟಿ ಅಂದರೆ ಒಂದು ಇದು ಬರುತ್ತೆ. ನೀವು ಕ್ಯಾಮ್ರಾಗಾದರೂ ಈ ಒಂದು ಅಡಾಪ್ಟರ್ ಬರುತ್ತೆ. ಸೊ ಇದರಲ್ಲಿ ನೀವು ಕ್ಯಾಮ್ರಾಗಾದ್ರೂ ಇದು ಮಾಡ್ಕೊಬೋದು, ಮತ್ತು ಸ್ಮಾರ್ಟ್ಫೋನ್ಗೆ ಸ್ವಿಚ್ ಆನ್ ಮಾಡ್ಕೊಬೋದು. ಸೊ ಒಂದು 15 ಅಡಿ ನಿಮಗೆ ವಯರ್ ಬರುತ್ತೆ, ಲೆಂತು. ನೀವೇನು ಕ್ಯಾಮ್ರಾ ಇಟ್ಕೊತೀರ ಅಷ್ಟು ದೂರಕ್ಕೆ ಸೊ ಬರುತ್ತೆ. ಹತ್ರದಲ್ಲೂ ಮಾಡ್ಬೋದು, ದೂರದಲ್ಲೂ ನೀವು ಒಂದು 15-20 ಅಡಿವರೆಗೂ ಮಾಡ್ಬೋದು ಡಿಸ್ಟೆನ್ಸು. ಅಷ್ಟು ವೈರ್ ಬರುತ್ತೆ. ವರ್ತಿದೆ ಈ ಪ್ರಾಡಕ್ಟು ನೀವು ಪರ್ಚೇಸ್ ಮಾಡೋದ್ರಲ್ಲೂ. ಸೊ ನಾನೇನು ಈ ಪ್ರಾಡಕ್ಟ್ನ ಪ್ರಮೋಟ್ ಅಂತೂ ಮಾಡ್ತಾ ಇಲ್ಲ. ನಮ್ಮ ಈ ವ್ಯೂವರ್ಸ್ ಏನಿದ್ದಾರೆ ಅವ್ರಿಗೆ ಯೂಸ್ ಆಗಲಿ ವೀಡಿಯೋಸ್ ಮಾಡೋದಕ್ಕೆ, ಅವರು ನಮ್ಮ ಥರ ವೀಡಿಯೋಸ್ ಮಾಡಲಿ ಅನ್ನೋದೇ ನನ್ನ ಇಷ್ಟ ಅಷ್ಟೇ. ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರೆಲ್ಲ ಲೋ ಬಜೆಟ್ ಒಂದು ಗ್ಯಾಜೆಟ್ಸ್ಗಳನ್ನ ಪರ್ಚೇಸ್ ಮಾಡಿ ಆದಷ್ಟು ನಿಮ್ಮ ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ವೀಡಿಯೋಸ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ನೀವು ಯೂಟ್ಯೂಬಲ್ಲಿ ಬೆಳೀರಿ ಅನ್ನೋದನ್ನು ನನಗೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಲೈಕ್ಸ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ದರೆ ಅದನ್ನು ಮೆನ್ಷನ್ ಮಾಡಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.